हेलो फ्रेंड्स, इवत्तिन विशेष ऐन नेलगड्डे बीज अथवा कडलेकाई मत्ते बेल्लुळ्ळि हाकिबिट्टु ओंदु चटनी पुडि माडोण अंत अंदुकोंडिदिनि। ಈ ಬೆಳ್ಳುಳ್ಳಿ ಮತ್ತೆ ಇದು ಕಡಲೆಕಾಯಿ ಬೀಜ ಮತ್ತೆ ಬೆಳ್ಳುಳ್ಳಿ ಯಾರಿಗೆ ತಾನೇ ಇಷ್ಟ ಇಲ್ಲ? ಬೆಳ್ಳು ಕಡಲೆಕಾಯಿ ಬೀಜ ಬಡವರ ಬಾದಾಮಿ ಅಲ್ವೇ? ಇನ್ನೊಂದೇನು ಅಂದರೆ ಕಡಲೆಕಾಯಿ ಬೀಜದಲ್ಲಿ ಇರೋ ಫ್ಯಾಟು, ಗುಡ್ ಫ್ಯಾಟು, ಇದು ಕೊಲೆಸ್ಟ್ರಾಲ್ ರಿಡ್ಯೂಸ್ ಮಾಡೋಕ್ಕೆ, ಬಿ ಪಿ ರಿಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ಅಷ್ಟೇನೇ. ಬೆಳ್ಳುಳ್ಳಿ ಕೂಡ ಅಷ್ಟೇ. ಬೆಳ್ಳುಳ್ಳಿ ಇವಾಗ ಎಲ್ರದ್ದು ಡಾಕ್ಟರ್ಸ್ ಸಜೆಸ್ಟ್ ಮಾಡೋದ್ರಿಂದ ಎಲ್ಲರೂ ಬೆಳ್ಳುಳ್ಳಿ ತಿನ್ನೋಕ್ಕೆ ಆಪ್ ಮಾಡ್ತಾರೆ. ಇದರಲ್ಲೂ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಬಿ ಪಿ ಕಡಿಮೆ ಮಾಡುತ್ತೆ, ಮತ್ತು ನಿಮಗೆ ಫ್ಲೇವರ್ ಕೂಡ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಈ ಯಾವಾಗಲೂ ಮನೆಯಲ್ಲಿ ಚಟ್ನಿ ಎಲ್ಲ ಮಾಡೋಕ್ಕಾಗದೇ ಇರಬೇಕಾದ್ರೆ ಚಟ್ನಿ ಪುಡಿ ಒಂದು ಒಳ್ಳೆಯ ಆಪ್ಷನ್ ಅಲ್ವಾ? ತುಂಬ ವೆರೈಟಿಲಿ ಚಟ್ನಿ ಪುಡಿ ಮಾಡ್ತೀವಿ ನಾವು, ಆದರೆ ಇದು ಒಂದು ವೆರೈಟಿನ ನಾನು ಇವತ್ತು ಆಪ್ಟ್ ಮಾಡಿದ್ದೀನಿ. ನೆಲಗಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣವಾ? ಏನೇನು ಬೇಕು ಅಂತ ನೋಡೋಣವಾ ಸ್ನೇಹಿತರೆ? ಹೋಗೋಣವಾ, ನಡೀರಿ. ಹಾಂ, ಒಂದು ಕಪ್ಪು ಕಡಲೆಕಾಯಿ ಬೀಜ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಬೆಳ್ಳುಳ್ಳಿ ನಾನು ನಾಲ್ಕಿದೆ ದೊಡ್ಡ ದೊಡ್ಡದು ತೊಗೊಂಡಿದ್ದೀನಿ. ನಮ್ಮ ದೇಶದಲ್ಲಾದರೆ ನಾವು ಒಂದು ಇಡೀ ಗಡ್ಡೆ ತೊಗೋಬೇಕಾಗತ್ತೆ. ಒಂದು 25-30 ಕರಿಬೇವಿನ ಎಲೆ, ಒಂದು ನೆಲ್ಲಿಕಾಯಿ ಸೈಜಷ್ಟು ಹುಣಸೆಹಣ್ಣು, ಬೆಲ್ಲ ಆಪ್ಷನಲ್ಲು, ಬೇಕಾದರೆ ಹಾಕ್ಬೋದು, ಇಲ್ಲದಿದ್ರೆ ಬೇಡ, ಆದರೆ ಬೆಲ್ಲ ಹಾಕಿದರೆ ಒಂದು ಯುನಿಕ್ ಫ್ಲೇವರ್ ಬರುತ್ತೆ. ಜೀರಿಗೆ 1 ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಪುಡಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸು ಈ ಬೆಳ್ಳುಳ್ಳಿ ಮತ್ತು ಕಡಲೆಕಾಯಿ ಬೀಜ ಹಾಕಿ ಚಟ್ನಿ ಪುಡಿಗೆ ಬೇಕಾಗಿರುವಂತಹ ವಸ್ತುಗಳು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ ಪ್ಯಾನ್ಗೆ. ಮತ್ತು ಇದು ಸಿಪ್ಪೆ ಹೋಗೋ ತನಕ ಮತ್ತು ಪರ್ಮನೆಂಟ್ ಆಗೋ ತನಕ ಹುರಿಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 6-8 ಮಿನಿಟ್ಸ್ ಆಗುತ್ತೆ. ಈಗ ಹುರಿಬೇಕು, ತುಂಬ ದೊಡ್ಡ ಫ್ಲೇಮ್ ಮಾಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹುರಿದ್ರೆ ಒಂದೇ ಥರ ಹುರಿದು ಬರುತ್ತೆ. ನೀವು ದೊಡ್ಡ ಫ್ಲೇಮ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಹೊರಗಡೆಯಿಂದ ಕಪ್ಪಾಗುತ್ತೆ, ಒಳಗಡೆಯಿಂದ ಹುರಿಯೋದಿಲ್ಲ. ನೋಡಿ ಫ್ರೆಂಡ್ಸ್, ಹುರಿದಿದೆ ನೋಡಿ, ಸಿಪ್ಪೆ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ ಹುರಿದಿದೆ. ಹುರಿದಿರೋ ಕಡಲೆಕಾಯಿ ಬೀಜನ ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಇಡಿ. ಅದು ಸಿಪ್ಪೆ ಸಮೇತ ಹಾಕೋದು, ಚಟ್ನಿ ಪುಡಿಗೆ ಸಿಪ್ಪೆ ತೆಗೆಯೋದಿಲ್ಲ. ಈಗ ಪ್ಯಾನ್ ಬಿಸಿ ಆಗ್ಲಿಕ್ಕೆ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು 1 ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಫ್ಲೇಮ್ ಲೋ ಮಾಡಿ ಅದ್ರ ಮೇಲೆ ಅದು ಕ್ರ್ಯಾಕಲ್ ಆಗಬೇಕು, ಪಾಪಪ್ ಆಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ, ಪರಿಮಳಯುಕ್ತ ಆಗುತ್ತೆ ಆವಾಗ. ಅದನ್ನು ಇವಾಗ ನೆಲಗಡಲೆ ಬೀಜ ಹೊಳ್ದಿದ್ದ ಪ್ಲೇಟ್ ಇದೆಯಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಈಗ ಸ್ವಲ್ಪ 1 ಟೀಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ ಅದೇ ಪ್ಯಾನ್ಗೆ, ಫ್ಲೇಮ್ ಲೋನೇ ಇರಲಿ ಹಾಗೆ. ಅದರಲ್ಲಿ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಇಟ್ಟಿದ್ದೀವಲ್ಲ ಆವಾಗಲೇ, ಹಾಗೆ ತೋರಿಸಿದ್ದೀನಲ್ಲ, ಒಂದು 25-30 ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ 1/4 ಟೀಸ್ಪೂನ್ ಅದಕ್ಕೆ ಅರಶಿನ ಪುಡಿ ಹಾಕ್ಕೊಳ್ಳಿ. ಮತ್ತು ಹುಣಸೆ ಹಣ್ಣು ಅದನ್ನು ಹಾಕ್ಕೊಳ್ಳಿ, ಒಂಚೂರು ನೆಲ್ಲಿಕಾಯಿ ಸೈಜಷ್ಟು. ಅದೆಲ್ಲ ಒಟ್ಟಿಗೆ ಚೆನ್ನಾಗಿ ಹುರ್ಕೊಳ್ಳಿ. ಫ್ಲೇಮ್ ಸ್ವಿಚ್ ಆಫ್ ಮಾಡಿಬಿಟ್ಟು ಈಗ 2 ಟೀಸ್ಪೂನು ಅದಕ್ಕೆ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಅದು ಇರುವ ಹೀಟ್ನಲ್ಲೇ ಅದು ಹುರಿದು ಬರುತ್ತೆ, ಜಸ್ಟ್ ಅದರಲ್ಲಿ ಚೆನ್ನಾಗಿ ಹೀಟ್ ಇದೆ ಅಲ್ವಾ, ಇದು ಕಾವಲಿ ಹೀಟ್ ಇದೆ ಅಲ್ವಾ, ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಹಾಗೆ ಹುರಿದು ಅಲ್ಲೇ ಇಟ್ಟಿರಿ. ಅಲ್ಲಿ ಕೈ ಆಡಿಸ್ತಾ ಇದ್ರೆ ಆ ಹೀಟಿಗೆ ಚೆನ್ನಾಗಿ ಹುರಿದು ಬರುತ್ತೆ. ನಾವು ಫ್ಲೇಮ್ ಆನ್ ಮಾಡಿಬಿಟ್ರೆ ಕರೆಕ್ಟ್ ಹೋಗ್ಬಿಡತ್ತೆ ಮೆಣಸಿನ ಪುಡಿ. ಈಗ ಮಿಕ್ಸ್ ಮಾಡ್ತಾ ಇರಿ ಹಾಗೆ, ಸೊ ದಟ್ ಅದೇ ಹೀಟಲ್ಲಿ ಮಿಕ್ಸ್ ಆಗಿ ಬಂದ್ಬಿಡತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು, ಕರ್ಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಅರೋಮೆಟಿಕ್ ಆಯಿತು. ಈಗ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು ನಾವು. ಈಗ ನೋಡಿ ಹುರಿದಿರುವಂಥ ಕಡಲೆಕಾಯಿ ಬೀಜ ಮತ್ತು ಜೀರಿಗೆನ ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ, ಆಯ್ತಲ್ಲ. ಹಾಗೆ ಕಟ್ ಮಾಡಿಟ್ಟಿದ್ದೀನಿ ಬೆಳ್ಳುಳ್ಳಿ, ಅದನ್ನು ಹಾಕ್ಕೊಳ್ಳಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ನಾವು ಹುರಿದಿಟ್ಟಿದ್ದು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ಬೆಲ್ಲನೂ ಹಾಕ್ಬಿಟ್ಟಿದ್ದೀನಿ, ಎಲ್ಲನೂ ಹಾಕ್ಬಿಡಿ ಅದಕ್ಕೆ. ಮತ್ತು ಪಲ್ಸ್ ಮಾಡಿ ಅದನ್ನು ಒಂದು 2 ಸತಿ ರನ್ ಮಾಡಬಾರ್ದು, ಪಲ್ಸ್ ಮಾಡಬೇಕು, ಯಾಕಂದರೆ ನಮಗೆ ಕೋರ್ಸ್ ಆಗಿ ಪೌಡ್ರ್ ಆಗಬೇಕು, ಆಯ್ತಲ್ಲ. ಪಲ್ಸ್ ಇನ್ನೆರಡು ಸತಿ ಪಲ್ಸ್ ಮಾಡಿ ಹಾಗೇನೇ. ಇವಾಗ ತೆಗೆದುಬಿಟ್ಟು ಚೆಕ್ ಮಾಡಿ ಆಗಿದೆಯಾ ಅಂತನ್ಬಿಟ್ಟು. ಮತ್ತು ಇನ್ನೊಂದೇನಂದರೆ ಅಡಿಯಲ್ಲಿ ಸ್ಟ್ರಕ್ ಆಗಿರತ್ತಲ್ಲ, ಸಿಕ್ಕಾಕೊಂಡ್ಬಿಟ್ಟಿರತ್ತಲ್ಲ, ಅದನ್ನು ಚೆನ್ನಾಗಿ ತೆಕ್ಕೊಳ್ಳಿ, ಮೂವ್ ಮಾಡ್ಕೊಳ್ಳಿ, ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈಗ 1 ಟೀಸ್ಪೂನು ಉಳಿದಿರುವಂಥ ಮೆಣಸಿನ ಪುಡಿ ಹಾಕ್ಕೊಳ್ಳಿ, ಮತ್ತು 1 ಸತಿ ಪಲ್ಸ್ ಮಾಡಿ, ಸಾಕಾಗತ್ತೆ.
ಆಯ್ತಲ್ಲ, ಈಗ ಮಿಕ್ಸ್ ಆಯಿತು ಚೆನ್ನಾಗಿ. ನೋಡಿ, ಸ್ಪೂನಿಂದ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಆಯಿತು, ರೆಡಿ ಆಯಿತು. ಇವಾಗ ಚಟ್ನಿ ಪೌಡರು ತುಂಬ ಚೆನ್ನಾಗಾಗುತ್ತೆ ರೀ ಇದು. ಮನೆಯಲ್ಲಿ ಚಟ್ನಿ ಗಿಟ್ನಿ ಇಲ್ಲದೆ ಇರಬೇಕಾದ್ರೆ ಜೋಳದ ರೊಟ್ಟಿಗೆ, ಚಪಾತಿಗೆ, ರಾಗಿ ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.